ಪ್ರತಿ ಕ್ಷಣದ ಸುದ್ದಿಗಾಗಿ ಟಿವಿ9 ಕನ್ನಡ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತಿ. ಇನ್ನು ಹಾಸನದಲ್ಲಿ ರೋಗಿಗಳ ಜೀವಕ್ಕೆ ಬೆಲೆ ಇಲ್ವಾ ಅನ್ನೋ ಪ್ರಶ್ನೆ ಹಾಸನದಲ್ಲಿ ಕಾಡ್ತಾ ಇದೆ. ಆಸ್ಪತ್ರೆಯಿಂದ ಆಸ್ಪತ್ರೆಗೆ ಮಹಿಳೆ ಇಲ್ಲೂ ಕೂಡ ಅಲೆದಾಡಬೇಕಾದಂತಹ ಪರಿಸ್ಥಿತಿ ಕೇವಲ ಬೆಂಗಳೂರಿನಲ್ಲಿ ಮಾತ್ರ ಅಲ್ಲ, ಇದೀಗ ಹಾಸನದಲ್ಲೂ ಕೂಡ ಇದೇ ರೀತಿಯಾದಂತಹ ಪರಿಸ್ಥಿತಿ. ರೋಗಿಗಳ ಜೀವಕ್ಕೆ ಬೆಲೆ ಇದೆಯಾ ಅಂತ ಕೇಳಬೇಕಾದಂಥದ್ದು ಹಾಸನದ ಈ ಒಂದಷ್ಟು ಆರೋಗ್ಯ ಸಮಸ್ಯೆ ಇರುವಂತವರಿಗೆ ಕಾಡುವಂಥದ್ದು. ಈಗ ಮಾನವೀಯತೆಯನ್ನೇ ಮರೆತು ಖಾಸಗಿ ಆಸ್ಪತ್ರೆಯವರು ಈಗ ನಡೆದುಕೊಳ್ತಾ ಇದ್ದಾರಾ ಅಂತ. ಸೊ ಸದ್ಯಕ್ಕೆ ನರಳಾಡ್ತಿರುವಂತ ಆ ಮಹಿಳೆಯ ಕಣ್ಣೀರಿನ ಕತೆ ಯಾರಿಗೂ ಕೂಡ ಕಾಣ್ತಿಲ್ವಾ? ಮಹಿಳೆಯ ಕಣ್ಣೀರಿನ ಕತೆ ಹೇಗಿದೆ ಅಂತಂದ್ರೆ, ಜೀವ ಹೋಗುವಂತ ಟೈಮ್ನಲ್ಲಿ ಅಲ್ಲಿ ಆಸ್ಪತ್ರೆಯವರ ಒಂದು ಮನಸ್ಸು ಕರಗಲಿಲ್ವಾ ಅನ್ನೋದು. ಹಾಸನದಲ್ಲಿ ಚಿಕಿತ್ಸೆ ಸಿಗದೆ ಮಹಿಳೆ ನರಳಾಡುವಂತ ಪರಿಸ್ಥಿತಿ ಎದುರಾಗ್ತಾ ಇದೆ. ಉಸಿರಾಟದ ಸಮಸ್ಯೆಯಿಂದ ಬಳಲುತ್ತಿದ್ದಂತ ಮಹಿಳೆ ಏದುಸಿರು ಬಿಡ್ತಾ ಇದ್ರು ಕೂಡ ಚಿಕಿತ್ಸೆಯನ್ನ ಕೊಟ್ಟಿಲ್ಲ ಅಂತ ಈಗ ಆರೋಪ ಕೇಳಿ ಬರ್ತಾ ಇರೋದು ಹಾಸನದಲ್ಲಿ. ಇದು ರಾತ್ರಿ ಇಡೀ 4-5 ಆಸ್ಪತ್ರೆ ಸುತ್ತಿದ್ರೂ ಕೂಡ ಚಿಕಿತ್ಸೆ ಸಿಕ್ಕಿಲ್ಲ. ಇದು ಉಸಿರಾಡಲಾಗದೆ ಪರದಾಡ್ತಾ ಇದ್ರು ಕೂಡ ಚಿಕಿತ್ಸೆಯನ್ನ ನೀಡಲಿಲ್ಲ. ಇದು ಹಾಸನದಲ್ಲಿ ಆಗಿರೋದು. ಬಹಳಷ್ಟು ಓಡಾಡಿದ್ದಾರೆ, ಬಹಳ ಆಸ್ಪತ್ರೆಗಳು ಅಲ್ದಾಡಿದ್ದಾರೆ. ಈಗ ಕಾರ್ನಲ್ಲಿ ಉಸಿರಾಡದೆ ಪರದಾಡದಂತ ಮಹಿಳೆ. ಇದು ಸದ್ಯಕ್ಕೆ ಒಂದು ವಿಚಾರವನ್ನ ಕ್ಲಿಯರ್ ಮಾಡಿಬಿಡ್ಬೇಕು. ಕೋವಿಡ್ ಆಸ್ಪತ್ರೆಗೆ ಕರೆದೊಯ್ಯಿರಿ ಅಂತ ಖಾಸಗಿ ಆಸ್ಪತ್ರೆಯವರು ಹೇಳ್ತಾರೆ, ಆದ್ರೆ ಎಲ್ಲಿ ಲಭ್ಯತೆ ಇದೆ, ಎಲ್ಲಿ ಫುಲ್ ಇದೆ ಅನ್ನೋದ್ರ ಬಗ್ಗೆ ಜನರಿಗೊಂದು ಕ್ಲಾರಿಟಿ ಕೊಡಬೇಕಾಗುತ್ತೆ ಜಿಲ್ಲಾಡಳಿತ. ಇಲ್ಲದೇ ಇದ್ರೆ ಈ ರೀತಿಯಾಗಿ ಸುತ್ತಾಡಿ ಪ್ರಾಣ ಕಳ್ಕೊಳ್ಳುವಂತ ಕೇಸ್ಗಳು ಹೆಚ್ಚಾಗುತ್ತೆ. ಕೊರೋನಾ ಪೇಷಂಟ್ ಅನ್ನೋ ಭಯದಿಂದ ಹಿಂದೇಟು ಕೊನೆಗೆ ಬೇರೆ ದಾರಿ ಇಲ್ಲದೆ ಕೋವಿಡ್ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ನರಳಾಡ್ತಿರುವಂಥ ಮಹಿಳೆಯ ಕಣ್ಣೀರು ಯಾರಿಗೂ ಕೂಡ ಕಾಣಲಿಲ್ಲ ಅನ್ನೋದು ನಿಜಕ್ಕೂ ಬಹಳ ದುರಂತ ಇಲ್ಲಿ. ಸೊ ಇದು ಹಾಸನದಲ್ಲಿ ನೋಡ್ತಾ ಇದ್ದೀರಿ, ಅವರು ಕಾರ್ನಲ್ಲಿ ಕೂತು ಒದ್ದಾಡ್ತಿದ್ದಾರೆ, ಆದರೆ ಎಲ್ಲೂ ಕೂಡ ಅವರಿಗೆ ಚಿಕಿತ್ಸೆ ನೀಡಲಿಲ್ಲ. ಕೋವಿಡ್ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅಂತ ಅಲ್ಲಿ ಇದ್ದಂಥ ಸಿಬ್ಬಂದಿ ಹೇಳಿದ್ದಾರೆ ಅಂತ. ಸೊ ಉಸಿರಾಟದ ಸಮಸ್ಯೆ ಅಂತ ಬಳಲ್ತಿದ್ದಂಥ ಮಹಿಳೆ. ಸೊ ಇಲ್ಲಿ ಅನೇಕ ಆಸ್ಪತ್ರೆಗಳಿಗೆ ಸುತ್ತಾಡಿದ್ದಾರೆ, ಉಸಿರಾಟದ ಸಮಸ್ಯೆ ಅವ್ರನ್ನ ಕಾಡಿದೆ. ರಾತ್ರಿ ಇಡೀ 4-5 ಆಸ್ಪತ್ರೆ ಸುತ್ತಿದ್ದಾರೆ, ಆದರೆ ಎಲ್ಲೂ ಕೂಡ ಅವರಿಗೆ ಚಿಕಿತ್ಸೆ ಸಿಕ್ಕಿಲ್ಲ ಅನ್ನೋದು. ಸೊ ಉಸಿರಾಡದೆ ಪರದಾಡಿದ್ರು ಕೂಡ ಯಾರೂ ಟ್ರೀಟ್ಮೆಂಟ್ ಕೊಡಲಿಲ್ಲ. ನೋಡ್ತಾ ಇದ್ದೀರಿ, ಆಸ್ಪತ್ರೆ ಆವರಣದಲ್ಲಿ ಕಾರ್ ನಿಂತಿದೆ, ಅದರೊಳಗೆ ಅವರು ಇದ್ದಾರೆ, ಭಾಳಷ್ಟು ತೊಂದರೆಯಲ್ಲಿದ್ದಾರೆ. ಅಟ್ಲೀಸ್ಟ್ ಒಂದು ಫಸ್ಟ್ ಏಡ್ ಆಗ ಆ ಕ್ಷಣಕ್ಕೆ ಏನು ಬೇಕು ಅವ್ರು ಸುಧಾರಿಸ್ಕೊಳ್ಳೋಕೆ, ಅದನ್ನಾದರೂ ದಯವಿಟ್ಟು ಮಾಡಲೇಬೇಕಾದಂಥ ಪರಿಸ್ಥಿತಿ ಇದೆ. ನಮ್ಮೂರು ಪ್ರತಿದಿನ ರಾತ್ರಿ 8 ಗಂಟೆಗೆ ಟಿವಿ9ನಲ್ಲಿ ಮಾತ್ರ.